ಅದೆಲ್ಲ ಇಲ್ಲಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಇವತ್ತು ಅಲ್ಲಿಯ ಸಮಸ್ಯೆ ಬೇರೆ, ಅಸ್ಸಾಂದು. ತ್ರಿಪುರದಲ್ಲಿರ್ತಕ್ಕಂಥ ಟ್ರೈಬಲ್ ಸಮಸ್ಯೆ, ಇವತ್ತು ಆ ಟ್ರೈಬಲ್ಗಳನ್ನೆಲ್ಲ ಇಲ್ಲಿ ರೀಜನ್ ಹೋಗಿ ಅಂತೇಳಿ ಕಳಿಸಿ ಬೇರೆ ಬೇರೆ ಕಡೆಯಿಂದ ಅಲ್ಲಿಗೆ ಮೈಗ್ರೇಟ್ ಆಗಿರ್ತಕ್ಕಂಥವರು ಅಸ್ಸಾಂನಲ್ಲಿರಲಿ ತ್ರಿಪುರದಲ್ಲಿರಲಿ, ಇವತ್ತು ಅಲ್ಲಿಯ ಮೂಲ ಟ್ರೈಬಲ್ಸ್ ಏನಿದ್ರು ಅವ್ರನ್ನೆಲ್ಲ ಎತ್ತಂಗಡಿ ಮಾಡ್ಕೊಂಡು ಇವತ್ತು ಇಲ್ಲಿ ಹೊಸದಾಗಿ ಅಲ್ಲಿ ಏನು ಮೈಗ್ರೇಟ್ ಆಗಿದ್ದರು ಅವ್ರುಗಳು ಲ್ಯಾಂಡ್ಗಳನ್ನು ಲಪಟಾಯಿಸಿರ್ತಕ್ಕಂಥದ್ದು, ಅದೇ ಒಂದು ದೊಡ್ಡ ಹೋರಾಟ ಅಲ್ಲಿ ನಡೀತಾ ಇರತಕ್ಕಂಥದ್ದು. ಇವತ್ತು ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಕೆಲವರು ಏನು ಈಗ ಅಸ್ಸಾಂನಲ್ಲೇ ಬಾಂಗ್ಲಾದೇಶಿ ಅಫ್ಘಾನಿಸ್ತಾನ ಪಾಕಿಸ್ತಾನದ ಕತೆ ಏನು ಹೇಳ್ತಾರೆ, ಇವತ್ತು ಇಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳು ಏನು ಅಂದರೆ ಒಬ್ರು ಹೇಳ್ತಾರೆ ಅಮ್ಮನ್ನ ಓದದ್ದಂತ ಹೇಳಿ ಅವ್ರು ಹೇಳ್ತಾರೆ, ಸೆಡ್ ದಟ್ ದೀಸ್ ಸಾರ್ಟ್ ಗ್ರಾಸ್ ಇನ್ಜಸ್ಟಿಸ್ ಹ್ಯಾಪನಿಂಗ್ ನಾಟ್ ಬಿಕಾಸ್ ಆಫ್ ದ ಫಾಲ್ಟ್ ಆಫ್ ಎನಿ ಇಂಡಿವಿಜುವಲ್ ಪೊಲೀಸ್ ಆಫೀಸರ್ ಆರ್ ಮೆಂಬರ್ಸ್ ಆಫ್ ಫಾರಿನರ್ಸ್ ಟ್ರಿಬ್ಯುನಲ್ ಬಟ್ ಬಿಕಾಸ್ ಆಫ್ ಗೌರ್ಮೆಂಟ್ ಪಾಲಿಸಿ. ಇಲ್ಲಿ ಗೌರ್ಮೆಂಟ್ ಪಾಲಿಸಿಗಳು ಇವತ್ತು ಇವರ ಲ್ಯಾಪ್ಸಸ್ಸಿಂದ ಏನು ನಡೀತಾ ಇದೆ, ಹಲವಾರು ಕುಟುಂಬದಲ್ಲಿ ಯಾವ ಒಂದು 13 ಲಕ್ಷ ಜನಕ್ಕೆ ಏನು ಮಾಡ್ತೀರಿ, ಅವ್ರಿಗೆ ಕ್ಲಿಯರ್ ಅವ್ರದ್ದೆಲ್ಲ ಕ್ಲಾರಿಟಿ ಬರೋವರೆಗೆ ಅಲ್ಲಿಗೆ 1,000 ಕೋಟಿ ಬೇಕು ನಿಮಗೆ ಅವರಿಗೆ ರಕ್ಷಣೆ ಕೊಡಲಿಕ್ಕೆ. ಈ ಕಾಂಟ್ರವರ್ಸಿಗಳ ಮೇಲೆ ಕಾಂಟ್ರವರ್ಸಿ ಮಾಡ್ಕೊಂಡು ಇವತ್ತು ಇವರು ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನು ಸರಿಪಡಿಸ್ಕೊಳ್ಳದೆ ಇಂಥ ವಿಷಯಗಳಿಗೆ ಪ್ರಾಮುಖ್ಯತೆ ಕೊಟ್ಕೊಂಡು ಏನು ಹೊರಟಿದ್ದಾರೆ. ಇವತ್ತು ನಾನು ಕೋರ್ಟ್ನಲ್ಲೂ ಈ ಒಂದು ಕಡೆ ಹೇಳ್ತಾರೆ, ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು January 1st ಮುಗಿಸೇ ಬಿಡ್ತೀವಿ ಅಂತ ಹೇಳ್ತಾರೆ ಇವರಿಗೆಲ್ಲ ಸಿಟಿಸನ್ಶಿಪ್ ಕೊಡ್ತಕ್ಕಂಥದ್ದನ್ನು. ಇನ್ನೊಂದು ಕಡೆ ಇವತ್ತು ಕೇಂದ್ರ ಸರ್ಕಾರ ಏನು ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೆ, ನಾವು ಇನ್ನೂ ಇದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಕೈ ಹಾಕಿಲ್ಲ ಅಂತ ಹೇಳಿದ್ದಾರೆ. ಈಗ ಜನವರಿಗೆ ಸುಪ್ರೀಂ ಕೋರ್ಟಿಗೆ ಮತ್ತೆ ಹಿಯರಿಂಗ್ ಡೇಟ್ ಕೊಟ್ಟಿದ್ದಾರೆ. ಈಗ ಕೋರ್ಟ್ ಮುಂದೆ ಇದ್ದಾಗ ನಮ್ಮ ಮುಖ್ಯಮಂತ್ರಿಗಳು ಇದನ್ನು ಇಂಪ್ಲಿಮೆಂಟ್ ಯಾಕೆ ಮಾಡ್ತಾರೆ, ಇದೆಲ್ಲ ಅವಶ್ಯಕತೆ ಇದೆಯಾ? ಅದರಿಂದ ಇವತ್ತು ಈ ರೀತಿಯ ಒಂದು ಘಟನೆಗಳಿಗಿಂತ ಹೆಚ್ಚಾಗಿ ಇವತ್ತು ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನರೇಂದ್ರ ಮೋದಿಯವರ ಸರ್ಕಾರ ಗಮನ ಕೊಡಬೇಕಾಗಿದೆ. ನನಗೆ ನೋಡಿ ಇಲ್ಲಿ ಪ್ರಶ್ನೆ ಸಿಟಿಜನ್ ಸಿಟಿ, ನಾನು ಇಲ್ಲಿ ಮುಸ್ಲಿಂ ಇಲ್ಲಿ ಇವರು ಈ ಕಾಯ್ದೆಯಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಏನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿದ್ದಂಥ ಅವತ್ತಿನ ಕಮಿಟಿಗಳು ಈ ದೇಶದ ಹಿನ್ನೆಲೆ ಒಳಗೆ ಯಾವ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿದ್ರು, ಹಲವಾರು ದೇಶಗಳಿಗೆ ಹೋಗಿ ಅಲ್ಲಿಯ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳನ್ನು ಸ್ಟಡಿ ಮಾಡಿ ಅವ್ರದ್ದೇ ಆದಂಥ ಒಂದು ನಮ್ಮ ದೇಶಕ್ಕೆ ವಿಶೇಷವಾದಂಥ ರೀತಿಯ ಕಾನ್ಸ್ಟಿಟ್ಯೂಷನ್ ವ್ಯವಸ್ಥೆಗಳು ತಂದರು, ಎಲ್ಲ ರೀತಿಯ ಫ್ರೀಡಮ್ ಕೊಟ್ಟಿದ್ದಾರೆ, ಎಲ್ಲ ರೀತಿಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಒಂದು ಧ್ವನಿ ಕೊಟ್ಟಿದ್ದರು. ಇಲ್ಲಿ ಪ್ರಶ್ನೆ ನನಗೆ ಮುಸ್ಲಿಮ್ಸ್ನ ಹೊರತುಪಡಿಸಿದ್ರು ಇನ್ಯಾರನ್ನ ಹೊರತುಪಡಿಸಿದ್ರು ಪ್ರಶ್ನೆ ಅಲ್ಲ, ಇಲ್ಲಿ ಪ್ರಶ್ನೆ ಇರ್ತಕ್ಕಂಥ ಲ್ಯಾಪ್ಸಸ್ ಏನಿದೆ, ಹಲವಾರು ಲ್ಯಾಪ್ಸ್ ಇಲ್ಲೇ ಇದೆಯಲ್ಲ ಲ್ಯಾಪ್ಸಸ್ಸು, ನಿಮ್ಮ ಲ್ಯಾಪ್ಸಸ್ ಪಾಲಿಸಿ ಡಿಸಿಷನ್ಗಳು ಇವತ್ತು ಈ ದೇಶದಲ್ಲಿ ಏನು ತೆಗೆದುಕೊಂಡಿದ್ದಾರೆ ಬರೀ BJP ಸರ್ಕಾರ ಅಂತ ಹೇಳಲ್ಲ, ದೇಶ ಆಳಿರ್ತಕ್ಕಂಥ ಹಲವಾರು ಸರ್ಕಾರಗಳು ಯಾವ್ಯಾವ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆ ಲ್ಯಾಪ್ಸಸ್ನ ಸರಿಪಡಿಸಬೇಕಾಗಿತ್ತು, ಸರಿಪಡಿಸದೇ ಇದ್ದಿದ್ದರಿಂದಲೇ ಈ ಸಮಸ್ಯೆಗಳು ಉದ್ಭವ ಆಗಿರೋದು. ಈ ಲ್ಯಾಪ್ಸಸ್ ಎಲ್ಲಿದೆ, ಆ ಇಂಪ್ಲಿಮೆಂಟೇಷನ್ನಲ್ಲಿ ಎಲ್ಲಿ ಎಡವಿದ್ದೀರಿ, ಅದನ್ನು ಸರಿಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ಹೇಳ್ತಾ ಇದ್ದೇನೆ. ಇಲ್ಲಿ ಈ ಕಾಯ್ದೆಯಿಂದ ಯಾರಿಗೂ ಏನೋ ದೊಡ್ಡ ಏನು ಸಮಸ್ಯೆ ಉದ್ಭವ ಆಯಿತು ಅಂತ ನಾನು ಹೇಳಿಕ್ಕೆ ತಯಾರಾಗಿಲ್ಲ. ಈ ಕಾಯ್ದೆ ಉದ್ದೇಶ ಏನು ಇವ್ರು ತಂದಿರೋದು, ಉದ್ದೇಶ ಹೇಳಬೇಕಲ್ಲ ಇವರು. ಇಲ್ಲಿ ಹೇಳ್ತಾರೆ ಹೌದು ಅಲ್ಲೆಲ್ಲೋ ಮೈನಾರಿಟೀಸ್ ಇದ್ದರು, ಅಲ್ಲೆಲ್ಲೋ ಇಸ್ಲಾಮಿಕ್ ಕಂಟ್ರಿ ಅಂತ ಅವ್ರು ಘೋಷಣೆ ಮಾಡ್ಕೊಂಬಿಟ್ರು, ಇದು ಹೇಳ್ಕೊಂಡು ಬನ್ನೆ ಭಾಷಣ ಮಾಡಿದ್ದಾರೆ ನೋಡಿದ್ದೇನೆ ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಏನು ಮಾತನಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಅಫ್ಘಾನಿಸ್ತಾನ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಹೆಸರು ಹೇಳಿದ್ದಾರೆ, ಇವತ್ತು ಕೆಲವೇ ಕೆಲವು ಸಮಾಜಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಸಮಾಜದ ಹೆಸರಿನಲ್ಲಿ ಯಾಕೆ ಮಾಡ್ತೀರಿ, ಯಾರು ನಿಮಗೆ 1947 ನಂತರ ಬಂದಂಥದ್ದೇನಿದೆ ದೇಶ ಒಂದು ಸ್ವಾತಂತ್ರ್ಯ ಬಂದ ನಂತರ, ಅದ್ರ ಜೊತೆಗೆ ಇಲ್ಲಿ ಕಾನ್ಸ್ಟಿಟ್ಯೂಷನಲ್ ವ್ಯವಸ್ಥೆ ಏನು ಕೊಟ್ಟಿದ್ದಾರೆ ನಿಮಗೆ ರೈಟ್ಸು,
ಅಲ್ಲಿ ಇವತ್ತು ಈ ಒಂದು ಕಾಯ್ದೆಯ ಉದ್ದೇಶ ಅವತ್ತು ಅವರೇನು ಈ ದೇಶ ಸೆಕ್ಯುಲರ್ ಕಂಟ್ರಿ ಅಂತಕ್ಕಂಥದ್ದನ್ನು ಅವತ್ತು ಹಿರಿಯಕರು ಏನು ಮಾಡಿದ್ದಾರೆ, ಇಲ್ಲಿ ಎಲ್ಲ ಒಂದು ಕಡೆ ಆ ಡ್ಯಾಮೇಜ್ ಮಾಡ್ಕೊಂಡು ಹೊರಟಿದ್ದೀರಿ, ಈ ಅಪನಂಬಿಕೆಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದೀರಿ, ಇದನ್ನು ಸರಿಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ಹೇಳ್ತಾ ಇದ್ದೆ. ನೀವು ಪಾಕಿಸ್ತಾನದವ್ರು ಏನು ಮಾಡ್ತಾರೆ ಏನು ಮಾಡೋ ನಿಮಗೆ ಯಾಕೆ, ಅದು ಅವ್ರಿಗೆ ಸೇರಿದ ಆ ದೇಶಕ್ಕೆ. ನಮ್ಮ ದೇಶ ಒಂದೇ ನಿಮಿಷ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮ ಪೂರ್ವಿಕರು ಸ್ವಾತಂತ್ರ್ಯ ತಂದಂಥವರು ಅವತ್ತು ಏನು ತೀರ್ಮಾನಗಳನ್ನು ತೆಗೆದುಕೊಂಡು ಈ ದೇಶದ ಚೌಕಟ್ಟೇನಿದೆ, ಈ ದೇಶದ ಕಲ್ಚರ್ ಏನಿದೆ, ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೂಲ ಇದೆಯಲ್ಲ, ಆ ಮೂಲ ಏನು ಅವರು ಮಾಡಲಿಕ್ಕೆ ಕಾರಣ ಅವ್ರು ಕೊಟ್ಟಂಥದ್ದು. ಈಗ ಇಲ್ಲಿ ಪ್ರಶ್ನೆ, ನಾನು ಅವ್ರನ್ನ ಸಮರ್ಥನೆ ಮಾಡೋದು ಇವ್ರನ್ನ ಸಮರ್ಥನೆ ಮಾಡೋದಲ್ಲ. ಇಲ್ಲಿ ನಮ್ಮ ದೇಶದಲ್ಲಿ ಇದು ಪ್ರಾರಂಭ ಆಗಿರತಕ್ಕಂಥದ್ದೇ. ಈಗ ನೀವು ಮೂಲ ಇವತ್ತು ನಿನ್ನೆ ಯಾವುದೋ ಚಾನಲ್ನಲ್ಲಿ ಚರ್ಚೆ ಮಾಡ್ತಾ ಇದ್ರಿ, ಆದ್ವಾನಿಯವ್ರು ಮೂಲ ಯಾವುದು ಅಂತ ಹೇಳಿ. ನೀವು ಸರ್ಟಿಫಿಕೇಟ್ ಎಲ್ಲಿಂದ ತರ್ತಾರೆ ಅವರು? ನೀವು ಅಪ್ಲಿಕೇಶನ್ ಹಾಕೋದಕ್ಕೆ, ಕೆಲವು ನಾವು ಅಪ್ಲಿಕೇಶನೇ ಹಾಕಲ್ಲ ಅಂತಾರೆ. ಈಗ ಒಂದು ಉದಾಹರಣೆ, ಯಾವುದು ನೀವು ಒಂದು ಪತ್ರಿಕೆಯಲ್ಲ ಬರೆದಿದ್ದೀರಿ ನಿನ್ನೆ, ಯಾವುದೋ ಒಂದು ಡೆಕನ್ ಕ್ರೋನಿಕಲ್ ಪತ್ರಿಕೆಯಲ್ಲಿ 30 ವರ್ಷ ಸೈನಿಕನ ಕೆಲಸ ಮಾಡಿ 30 ವರ್ಷ ಈ ದೇಶದೊಳಗೆ, ಇಲ್ಲ ನೀವೇ ಬರ್ಕೊಂಡಿದ್ದೀರಿ ಒಂದು ಆರ್ಟಿಕಲ್ಲು, ಸೈನಿಕನ ಕೆಲಸ ಮಾಡ್ತಾನೆ, ಕಾರ್ಗಿಲ್ ವಾರ್ನಲ್ಲಿ ಅವನಿಗೆ ಪ್ರೆಸಿಡೆಂಟ್ ಅವಾರ್ಡ್ ಬರುತ್ತೆ, ಅಂಥ ಒಬ್ಬ ಮುಸ್ಲಿಮ್ನ ತಗೊಂಡು ಈಗ ಇದ್ರಲ್ಲಿ ಕ್ಯಾಂಪಲ್ಲಿ ಇಟ್ಟಿದ್ದೀರಿ. ವಾಸ್ ಇದು ಇಲ್ಲಿ ನೋಡಿ, ಇಲ್ಲಿ ನೀವೇ ಬರೀತೀರಿ ಆರ್ಟಿಕಲ್ಲು, ದ ಫ್ಯಾಕ್ಟ್ ದಟ್ NRC ಪ್ರೊಸೆಸ್ ವಾಸ್ ರಿಡನ್ ವಿತ್ ಎರರ್ಸ್, ಈ ಎರರ್ಸ್ನೇ ಸರಿಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ ನಿಮಗೆ. ವಾಸ್ ಕ್ಲಿಯರ್ ರೈಟ್ ಥ್ರೂ ಆಲ್ ಕೈಂಡ್ಸ್ ಆಫ್ ಪೀಪಲ್ ಫೌಂಡ್ ದೆಮ್ಸೆಲ್ಫ್ಸ್ ಎಕ್ಸ್ಕ್ಲೂಡೆಡ್, ಎ ಸೋಲ್ಜರ್ ಹೂ ಸರ್ವ್ಡ್ ದ ನೇಷನ್ ಫಾರ್ 30 ಇಯರ್ಸ್ ಫಾಟ್ ಫಾರ್ ಇಂಡಿಯಾ ಇನ್ ಕಾರ್ಗಿಲ್ ಆ್ಯಂಡ್ ಓನ್ ಎ ಪ್ರೆಸಿಡೆಂಟ್ಸ್ ಮೆಡಲ್ ಮೊಹಮ್ಮದ್ ಸನಾವುಲ್ಲಾ ವಾಸ್ ಸೆಂಟ್ ಯು ಎ ಡಿಟೆನ್ಷನ್ ಕ್ಯಾಂಪ್ ಬೈ ದ ಆರ್ಡರ್ ಆಫ್ ಎ ಫಾರಿನರ್ಸ್ ಟ್ರಿಬ್ಯುನಲ್. ನೋಡಿ, ಇದು ಇರ್ತಕ್ಕಂಥ ಸಮಸ್ಯೆ ಮೂಲ. ಅದಕ್ಕೆ ಹೇಳಿದೆ ನಿಮ್ಮ NRC ಏನಿದೆ ಇಲ್ಲಿ, ಈ ಒಂದು ನಮ್ಮ ರಾಜ್ಯದವರೇ ಒಬ್ಬರು ಜಡ್ಜು ಯುನೆಸ್ಕೋದವ್ರ ಅವರಿಗೆ ಒಂದು ಕಮಿಟಿ ರಚನೆ ಮಾಡಿ ಒಂದು ಡೀಟೇಲ್ ಇದ್ಕೊಡಿ ಅಂತ ಹೇಳ್ತಾರೆ, ಒಂದು ವರದಿನ ಅವರೇ ಮಾಡಿರ್ತಕ್ಕಂಥದ್ದು ಈ ವರದಿ. ನಾನು ನಿನ್ನೆ ವೆಬ್ಸೈಟ್ಗೆ ಹೋದಾಗ ಸಿಕ್ತಿದ್ದು ನೋಡಿದೆ ನಾನು. ಇಲ್ಲಿ ನೀವೇನು ಹೇಳ್ತಾ ಇದ್ದೀರಿ ಸಿಟಿಜನ್ಶಿಪ್ ವಿಷಯದಲ್ಲಿ, ಒಂದು 2 ಎಕ್ಸಾಂಪಲ್ ಕೊಡ್ತೀನಿ ಅಲ್ಲಿ ಜನಗಳು ಏನೇನು ಹೇಳಿದ್ದಾರೆ ಅಂತೇಳಿ. ಇಲ್ಲಿ ಒಬ್ಬರು ಖುಡೇಜಾ ಬೇಗಂ ಅಂತೇಳಿ, ಶಿ ಈಸ್ ಎ ಯಂಗ್ ವಿಡೋ ಅಟ್ ಅರ್ ಲೇಟ್ 20s, 2 ಆಫ್ ಮೈನರ್ ಚಿಲ್ಡ್ರನ್ ಇನ್ಕ್ಲೂಡಿಂಗ್ 4 ಇಯರ್ಸ್ ಓಲ್ಡ್ ಸನ್ ಆರ್ ಬೀಯಿಂಗ್ ಲುಕ್ಡ್ ಆಫ್ಟರ್ ಬ್ರದರ್ ಇನ್ ಲಾ ಫಾರ್ ದ ಲಾಸ್ಟ್ 1.5 ಇಯರ್ಸ್, ಶಿ ಹ್ಯಾಸ್ ನಾಟ್ ಬೀನ್ ಏಬಲ್ ಟು ಸಿ ಅರ್ ಚಿಲ್ಡ್ರನ್. ಅನ್ಲೈಕ್ ಅದರ್ ಬೆಂಗಾಲಿ ಡಿಟೈನೀಸ್, ಶಿ ಬಿಲಾಂಗ್ಸ್ ಟು ಎಥ್ನಿಕ್ ಅಸ್ಸಾಮೀಸ್ ಮುಸ್ಲಿಂ ಕಮ್ಯುನಿಟಿ. ಇಲ್ಲಿ ಎಲ್ಲ ಇಂಡಿವಿಜುವಲಿ ಇಂಟರ್ವ್ಯೂಗಳು ಮಾಡ್ತಾರೆ ಈ ಕಮಿಟಿಯವರು ಹೋಗಿ. ಇಲ್ಲಿ ಮೂಲ ಎಲ್ಲಿದೆ ಸಮಸ್ಯೆ, ಆ ಮೂಲ ಸರಿಪಡಿಸಿ. ಬರೀ ಆ್ಯಕ್ಟ್ ತರೋದ್ರಿಂದ ಇದೇನು ಸಮಸ್ಯೆ ಬಗೆಹರಿಯೋದಿಲ್ಲ, ಇಂಪ್ಲಿಮೆಂಟೇಷನ್ ನೀವು ಮಾಡಬೇಕು ಸರಿಯಾದಕ್ಕೆ ಸರಿಯಾದ ರೀತಿಯಲ್ಲಿ, ಅದಕ್ಕೆ ಗಮನ ಕೊಡಿ ಅಂತಕ್ಕಂಥದ್ದು ನಾವು ಡಿಮ್ಯಾಂಡ್ ಮಾಡ್ತೀವಿ ನಮ್ಮ ಪಕ್ಷ. ಸ್ಟೇಟ್ ಪಾಲಿಟಿಕ್ಸ್ ಅಲ್ಲ ಈಗ ನಾನು ಚರ್ಚೆ ಮಾಡಲ್ಲ ಈ ವಿಷಯ. ಹಾಂ ಹೇಳಂದಲ್ಲ ನಾನು ಶೂನ್ಯ, ಹೌದು ಚುನಾವಣೆಗಳಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಅದರಲ್ಲಿ ಏನು ಸೋಲು ಗೆಲುವಾದ ತಕ್ಷಣ ಒಂದು ಪಕ್ಷ ಮುಳುಗೋಗುತ್ತೆ ಅಂತಲೇ ಏನು ಹೇಳೋಕ್ಕಾಗೋದಿಲ್ಲ, ನಡೀತಾ ಇರ್ತದೆ ಚರ್ಚೆಗಳು. ಈಗ ಉದಾಹರಣೆಗೆ ಬೈ ಎಲೆಕ್ಷನ್ ಸಿದ್ದರಾಮಯ್ಯವ್ರ ಕಾಲದಲ್ಲಿ ನಂಜನಗೂಡು ಗುಂಡ್ಲಪೇಟೆ ಚುನಾವಣೆ ಆಯಿತು, ಬೈ ಎಲೆಕ್ಷನ್ ಎರಡೂ ಗೆದ್ದಿದ್ರು, ಜನರಲ್ ಚುನಾವಣೆ ಎರಡೂ ಸೋತರು. ಚುನಾವಣಾ ಸಿಸ್ಟಮ್ ಹೇಗೆ ನಡೀತು ಅದು ಯಾವುದು ಚರ್ಚೆ ಮಾಡಲಿಕ್ಕೆ ನಾನು ತಯಾರಾಗಿಲ್ಲ. ಜನ ವರ್ಡಿಕ್ಟ್ ಕೊಟ್ಟಿದ್ದಾರೆ, ಆ ತೀರ್ಮಾನ ಅಕ್ಸೆಪ್ಟ್ ಮಾಡಿದ್ದೀನಿ. ಒಳ್ಳೆ ಕೆಲಸ ಮಾಡ್ತಾ ಪಾಪ ಸುಭದ್ರ ಸರ್ಕಾರ ಬೇಕು ಅಂತ ಹೇಳಿದರು. SM ಕೃಷ್ಣ ಅವರು ಹೇಳಲಿಲ್ವೇ ಈ ಸರ್ಕಾರ ಅದಂತ, ನಮ್ಮ ಸರ್ಕಾರ ಅಸಹ್ಯ ಸರ್ಕಾರವಾಗಿತ್ತಂತೆ, ಅಸಹ್ಯ ಸರ್ಕಾರ ತಿರಸ್ಕಾರ ಮಾಡಿದ್ದಾರೆ ಜನ, ಅಕ್ಸೆಪ್ಟ್ ಮಾಡಿದ್ದೀನಿ ಹೌದು ನಂದು ಅಸಹ್ಯ ಸರ್ಕಾರ. ಈಗ ಪವಿತ್ರವಾದ ಸರ್ಕಾರ ಬಂದಿದೆ ರಾಜ್ಯದಲ್ಲಿ, ನಡೆಸಲಿ, ನಾನು ಏನಿದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಆರಾಮಾಗಿರ್ತೀವಿ ನಾವು.
ನನಗೆ ಸ್ವಲ್ಪ ರೆಸ್ಟ್ ಕೊಟ್ಟವರೆ, ಬುಕ್ ಓದೋಕ್ಕೆ ಒಳ್ಳೆ ಅವಕಾಶ ನನಗೆ. ಹಲವಾರು ನಮ್ಮ ದೇಶದ ಇತಿಹಾಸನ ಸ್ವಲ್ಪ ನನ್ನ ತಲೆಯಲ್ಲಿ ತುಂಬಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟರು. ಈಗ ಮಾಡಲಿ ಪಾಪ, ಉತ್ತಮವಾದ ಕೆಲಸ ಮಾಡೋದಕ್ಕೆ ಕ್ಲಿಯರ್ ಗೌರ್ಮೆಂಟ್ ಇದೆ, ಯಾವುದೇ ರೀತಿ ಇನ್ಸ್ಟೆಬಿಲಿಟಿ ಇಲ್ಲ. ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಈ ಸರ್ಕಾರ ಈಗಾಗಲೇ ಏನು ಬೆಂಗಳೂರು ನಗರಕ್ಕೆ ಇನ್ನು 3 ತಿಂಗಳು ಬದಲಾವಣೆ ಚಿತ್ರಣ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸಂತೋಷ, ಬದಲಾವಣೆ ತರಲಿ, ಮಾಡಿ. ಅವ್ರ ಸಂಸ್ಕೃತಿನೇ ಅದು. ಬಿ ಜೆ ಪಿ ಪಕ್ಷ ಇರೋದೇ ಅದಕ್ಕೋಸ್ಕರ, ಅದು ಮೂಲನೇ ಅದು ಬಿ ಜೆ ಪಿಗೆ. ಮಾಡಲಿ ಸಂತ, ಅವ್ರಿಗೆಲ್ರಿಗೂ ಇರೋದು ಜೆ ಡಿ ಎಸ್ ಪಕ್ಷದ್ದೇ. ಇನ್ನೂ ಸಹ ಜೆ ಡಿ ಎಸ್ ಪಕ್ಷದ ಬಗ್ಗೆನೇ ಭಯ ಇದೆ. ಇಲ್ಲಿ ಪ್ರಶ್ನೆ ಈಗ ನೋಡಿ, ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಕುಮಾರಸ್ವಾಮಿಯವರು ಬರ್ತ್ಡೇನ ಈ ಸಲ ಭಾಳ ಸಿಂಪಲ್ಲಾಗಿ ಎಲ್ಲ ಹೊರಗಡೆ ಆಚರಣೆ ಮಾಡ್ಕೊಂಡ್ರು ಫ್ಯಾಮಿಲಿಯವ್ರ ಜೊತೆ ಸೇರಿ ಅಂತಲೂ ನೀವೇ ಬರೀತೀರಿ, ಮತ್ತು ಅಲ್ಲೇ ತಳಗಡೆ ಪ್ಯಾರಾದಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಆಚರಣೆ ಮಾಡ್ಕೊಂಡ್ರೆ ಎಮ್ ಎಲ್ ಎಗಳು ಬರ್ತಾರೋ ಇಲ್ಲವೋ ಅಂತ ಭಯ ಬಿದ್ದಲ್ಲಿ ಹೋದ್ರು ಅಂತೂ ಬರ್ಕೊಂಡಿದ್ದೀನಿ. ನನ್ನ ಷಷ್ಠಾಬ್ದಿ ಕಾರ್ಯಕ್ರಮಕ್ಕೆ ಜಿ ಟಿ ದೇವೇಗೌಡರು ಒಬ್ಬರು ಬಿಟ್ಟರೆ ಇನ್ನುಳಿದವ್ರು ಎಲ್ಲ ಬಂದು ವಿಶ್ ಮಾಡೋಗಿದ್ದಾರೆ. ನನ್ನ ಪಕ್ಷದ ಶಾಸಕರು ಎಲ್ಲರೂ ಬಂದಿದ್ದಾರೆ, ಊಟ ಮಾಡಿ ಹೋಗಿದ್ದು ಎಲ್ಲ ಊಟ ಮಾಡಿ ಹೋಗಿದ್ದಾರೆ ಜೊತೆಯಲ್ಲಿ. ಇಲ್ಲಿ ಪ್ರಶ್ನೆ ಅದರಿಂದ ಕೆಲವು ಒಂದು ವರ್ಗದಲ್ಲಿ ಬರ್ತಕ್ಕಂಥ ಸುದ್ದಿಗಳ ಬಗ್ಗೆ ನಾನು ಯಾತಕ್ಕೆ ತಲೆ ಕೆಡಿಸ್ಕೋಬೇಕು? ಅದರ ನೆಸೆಸಿಟಿ ನನಗಿಲ್ಲ. ಮಾಡಲಿ ಬನ್ನಿ ಸಂತೋಷ. ಯಾರು ಯಾರು ಬಿಟ್ಟೋಗಿದ್ದಾರೆ ಈಗ, ಯಾರು ಬಿಟ್ಟಿದ್ದಾರೆ ಹೇಳಿ? ಅದು ಹೋಪೋ ಸುದ್ದಿಗಳಿಗೇನು ನೆನ್ನೆ ಅದು ಇವತ್ತು ಬೆಳಗ್ಗೆ ಅದು ನೋಡಿದೆ, ಅದೇ ರವೀಂದ್ರ ಶ್ರೀಕಂಠಯ್ಯನವ್ರದ್ದು ಸುರೇಶ್ ಗೌಡ್ರದ್ದು ಅಂತ ಅವರೇ ಸೃಷ್ಟೀಕರಣ ಕೊಟ್ಕೊಂಡಿದ್ದಾರೆ. ಭವಿಷ್ಯ ನಿಧಿಯಾಗಾದರೂ ಇಟ್ಕೊಳ್ಳಿ, ಅಸೆಟ್ ಆಗಾದರೂ ಇಟ್ಕೊಳ್ಳಿ, ಪಾಪ ಒಳ್ಳೆ ಸರ್ಕಾರ ಮಾಡಲಿ. ಈಗಲಾದರೂ ಕ್ಲಿಯರ್ ಮೆಜಾರಿಟಿ ಬಂದಿದೆ, ಈಗ ಅವರಿಗೆ ಕ್ಲಿಯರ್ ಮೆಜಾರಿಟಿ ಸರ್ಕಾರ, ಸುಭದ್ರವಾದ ಪವಿತ್ರವಾದ ಸರ್ಕಾರ ಕೊಟ್ಟಿದ್ದಾರೆ, ಈಗ ನಡೆಸಲಿ ಪಾಪ. ನಾವಂತೂ ಸರ್ಕಾರ ಡಿಸ್ಟರ್ಬ್ಲೇಜ್ ಮಾಡೋಕ್ಕೆ ಹೋಗಲ್ಲ, ನಾವಂತೂ ಯಾರನ್ನು ಖರೀದಿ ಮಾಡೋಕ್ಕೆ ಹೋಗಲ್ಲ ಅಸಮಾಧಾನದ ಶಾಸಕರನ್ನ. ನಾವಂತೂ ಡಿಸ್ಟರ್ಬ್ ಮಾಡಲ್ಲ ಸರ್ಕಾರ, ಇದು ಸ್ಟೇಬಲ್ ಆಗಿರಬೇಕು ಅಂತ ನಮಗೂ ಆಸೆ, ಜನಕ್ಕೆ ಒಳ್ಳೇದಾಗಬೇಕು. ಸ್ಟೇಬಲ್ ಗೌರ್ಮೆಂಟ್ ಅಟ್ಲೀಸ್ಟ್ ಏನೋ ಕಷ್ಟಪಟ್ಟು ಪಡ್ಕೊಂಡಿದ್ದಾರೆ ಬಿ ಜೆ ಪಿಯವರು, ಒಳ್ಳೆ ಕೆಲಸ ಮಾಡ್ರಪ್ಪ ಅಷ್ಟೇ ನಾವು ಹೇಳೋದು. ಇನ್ನೂ ಬೇಕಾ ನಮ್ಮ ಪಾರ್ಟಿಯಿಂದ ನಾನು ಹಿಡ್ಕೊಳಕ್ಕಾಗತ್ತಾ? ನನಗೆ ವಿಶ್ವಾಸ ಇದೆ ಇರ್ತಾರೆ ಅಂತ ಹೇಳಿ. ಪಾಪ ನೀವು ಮಾಧ್ಯಮದ ಮಿತ್ರರು ಈಗಲೂ ಸಹ ಅವ್ರು ಯಾರೋ ಹೋಗ್ತಾರಂತೆ 20 ಜನ ಅಂತ ಇವತ್ತು ಒಂದು ಆರ್ಟಿಕಲ್ ನೋಡಿದೆ ಯಾವುದೊಂದು ಪತ್ರಿಕೆಯಲ್ಲಿ, ಏನೋ 20 ಜನ ಶಾಸಕರು ಈಗಾಗಲೇ ತಯಾರಿ ನಡೆಸವ್ರೆ ಅಂತೇಳಿ. ಈಗ ನೀವೇ ಸೃಷ್ಟಿ ಮಾಡ್ಕೋತೀರಿ ಆರ್ಟಿಕಲ್, ನನಗೆ ಗೊತ್ತಿಲ್ಲ, ನನಗೇನು ವಿಷಯ ಗೊತ್ತಿಲ್ಲ. ಈಗ ನಿಮ್ಮಿಂದ ನಾನು ವಿಷಯಗಳು ಪಡ್ಕೋತಿದ್ದೀನಿ ಅಷ್ಟೇ. ಯೋ ನೋಡಿ, ಒಂದು ನಿಮಿಷ, ಒಂದು ಚುನಾವಣೆ ಗೆದ್ದ ತಕ್ಷಣ ಏನೋ ಆಗೋಯ್ತು ಅಂತಲ್ಲ, ಹಿಂದೆ ಕಾಂಗ್ರೆಸ್ನವ್ರು ಅಷ್ಟು ಹಲವಾರು ಬಾರಿ ಗೆದ್ದಿದ್ದಾರೆ ಕೆಆರ್ಪೇಟೆಯಲ್ಲಿ. ಕೆಆರ್ಪೇಟೆಯಲ್ಲಿ ಕಾಂಗ್ರೆಸ್ನವ್ರು ಗೆದ್ದೇ ಇರಲಿಲ್ವ? ನಾವೇ ಗೆದ್ಕೊಂಬಂದಿದ್ದೀವ. ಕೆಲವು ಬಾರಿ ಕಾಂಗ್ರೆಸ್ಸು ಗೆದ್ದು, ಈಗ ಬಿ ಜೆ ಪಿ ಗೆದ್ದಿದ್ದಾರೆ, ಮುಂದಿನ ಬಾರಿ ಏನಾಗುತ್ತೆ ನೋಡೋಣಂತೆ. ಇರಲಿ, ಇರ್ತದೆ, ಕೆಲವು ಕಡೆ ಅರಳುತ್ತವೆ, ಹಾಗೆ ಮುಡ್ಕೊಂಡು ಮುದುಡ್ಕೊಳ್ಳುತ್ತೆ, ಅರಳುತ್ತದೆ ಮುದುಡ್ಕೊಳ್ಳೋದು ಮುದುಡ್ಕೊಳ್ಳುತ್ತದೆ, ಸ್ವಲ್ಪ ಕಾಯಣಂತೆ. ಯಾವುದು ಏನು ಶಾಶ್ವತ ಏನಿಲ್ಲ ಇದು. ನನಗೆ ನೋಡಿ ಕ್ಯಾಂಟೀನು ಪಾಂಟಿನ್ನು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಹೆಸರಿಟ್ಕೊಂಡ್ರೆ ನನಗೇನು? ಜನಗಳ ಸಮಸ್ಯೆ ಇದೆಯಲ್ಲ, ಅಲ್ಲೆಲ್ಲೋ ನಿನ್ನೆ ಭತ್ತ ಖರೀದಿ ಕೇಂದ್ರ ಮಾಡಿಲ್ಲ ಅಂಥೇಳಿ ರಸ್ತೆ ಚಳವಳಿ ಮಾಡ್ಕೊಂಡವ್ರೆ ಇದೇ ಮಂಡ್ಯದಲ್ಲಿ. ಇದೆಲ್ಲ ನೀವೇ ಆರ್ಟಿಕಲ್ ಬರೆದ್ರಿ, ಮಂಡ್ಯದಲ್ಲಿ 14 ಲಕ್ಷ ಟನ್ ಕಬ್ಬು ಒಣಗಿ ಬಿದ್ದೈತೆ ಅಂತ ಹೇಳಿ. ಅಲ್ಲೆಲ್ಲ ಬೆಳಗಾವಿಲಿ ಸುಮಾರು 20 ಲಕ್ಷ 30 ಲಕ್ಷ ಟನ್ ಕಟಾವು ಮಾಡೋಕ್ಕಲ್ಲಿ ಕೂಲಿ ಆಳಿಲ್ಲ ಅಂತ ನೀವೇ ಬರ್ಕೊಂಡಿದ್ದೀರಿ. ಅಲ್ಲಿ ನೋಡ್ರಪ್ಪ, ನೀವು ಇಂದಿರಾ ಕ್ಯಾಂಟೀನ್ ಆದರೂ ಇಟ್ಕೊಳ್ಳಿ, ಇಲ್ಲ ವಾಜಪೇಯಿದಾದರೂ ಇಟ್ಕೊಳ್ಳಿ, ನರೇಂದ್ರ ಮೋದಿ ಆದರೂ ಇಟ್ಕೊಳ್ಳಿ, ನನಗೇನಾಗಬೇಕು? ಏನು ನನ್ನ ಆಸ್ತಿ ಅದು, ನನ್ನ ಕಂಡು ಕಳ್ಕೊತೀನಿ ಏನು? ಆ ಥರ ಯಾವುದಿಲ್ಲ. ನಾನು ಪಾಪ ಒಂದು ನೀವು ಕೇಳಿದ್ದು ಕೇಳ್ತೀನಿ, ನಾನು ಕೇಳಿದ್ರೆ ಕೆಲವರು ಕೆಲವು ಭಾಗ ಕಡೆಗಣಿಸ್ತೀವಿ ಅಂತ ಹೇಳ್ತಾರೆ. ನಾನು ಈ ಪಕ್ಷವನ್ನು ಅಧಿಕಾರಕ್ಕೆ ತರತಕ್ಕಂಥ ಗೋಲಿ ಮಾತ್ರ ಈ ಪಕ್ಷದಲ್ಲಿ ಸಂಘಟನೆ ಮಾಡಲಿಕ್ಕೆ ನಿಮ್ಮ ಜೊತೆ ಕಾರ್ಯಕರ್ತನಾಗಿ ತಯಾರಾಗಿದ್ದೇನೆ. ಮುಂದೆ ಅಧಿಕಾರ ಬಂದರೆ ನೀವುಗಳೇ ಯಾರಾದರೂ ಜವಾಬ್ದಾರಿ ತೊಗೊಂಬಿಡಿ, ನಿಮ್ಮನ್ನೇ ಯಾರಾದರೂ ಮುಖ್ಯಮಂತ್ರಿ ಮಾಡ್ತೀನಿ ಅಂತಕ್ಕಂಥ ಮತ್ತೊಂದು ಓಪನ್ ಆಗಿ ಹೇಳ್ಬಿಡ್ತೀನಿ. ಈ ಸರ್ಕಾರ ಅಧಿಕಾರಕ್ಕೆ ತರೋವರೆಗೆ, ಅಲ್ಲಿವರೆಗಾದ್ರೂ
ಈ ಕೆಲವು ಇದ್ರ ವಾಯ್ಸ್ ಇದೆಯಲ್ಲ ಅದನ್ನು ನಿಲ್ಲಿಸ್ಬಿಡಿ. ನೀವು ಪಕ್ಷಕ್ಕೆ ನಿಜವಾದ ನಿಷ್ಠಾವಂತ ಕಾರ್ಯಕರ್ತರಿದ್ದರೆ, ಈ ಪಕ್ಷದಿಂದ ಏನಾದರೂ ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದಿದ್ದರೆ, ನನ್ನಿಂದ ನೀವೇನೋ ಸ್ವಲ್ಪ ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದಿದ್ದರೆ ದುಡಿಮೆ ಮಾಡಿಕೊಡ್ತೀನಿ. ಆದರೆ ಈ ಪಕ್ಷಕ್ಕೆ ಡ್ಯಾಮೇಜ್ ಮಾಡಬೇಡಿ, ದುಡಿಮೆ ಮಾಡಿಕೊಡ್ತೀನಿ. ಮುಂದೆ ನೀವೇ ಯಾರಾದರೂ ಆಳ್ಕೊಂಬಿಡಿ, ನನಗೆ ಯಾವ ಅಧಿಕಾರದ ಅವಶ್ಯಕತೆ ಇಲ್ಲ. ನಿಮಗೆ ದುಡಿಮೆ ಮಾಡ್ತೀನಿ, ಉಳಿಸ್ಕೊಂಡು ಹೋಗಿ ಅಷ್ಟೆ. ಇದನ್ನು ಹೇಳ್ತೀನಿ. ಆ ರೀತಿ ಕೆಲವು ಈ ಡಿಸೆಂಟ್ ವಾಯ್ಸ್ ಇದಾವಲ್ಲ ಅಂಥವ್ರಿಗೆ ಹೇಳತಕ್ಕಂಥದ್ದು ಇಷ್ಟೇ. ನಾನು ಅವರ ಅಭಿಪ್ರಾಯ ಹೇಳಿದ್ದಾರೆ, ತಪ್ಪೇನಿದೆ? ಹೌದು, ಅವ್ರು ಹೇಳಿದ್ದು ಒಂದು ರೀತಿ ಕರೆಕ್ಟ್ ಇದೆ. ಈಗಲೂ ಸ್ಥಿರ ಸರ್ಕಾರ ಕೊಟ್ಟವರಲ್ಲ ಜನ. ಚುನಾವಣೆ ಇರೋದು ಯಾತಕ್ಕೆ? ಚುನಾವಣೆ ಇರೋದು ಪಕ್ಷಗಳು ಅಭ್ಯರ್ಥಿ ನಿಲ್ಲಿಸ್ಲಿ ಅಂತ. ಮೂರುವರೆ ವರ್ಷ ಈಗ ನಾನು ನಾಳೆ ಬೆಳಗ್ಗೆ ಏನು ಖಾಲಿ ಇದೆಯಾ ಸರ್ಕಾರ ನಡೆಸೋಕ್ಕೆ? ಮೂರುವರೆ ವರ್ಷದವರೆಗೆ ಆ ಸರ್ಕಾರ ಇರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಯಡಿಯೂರಪ್ಪನವ್ರು ಹೇಳಿದ್ವಿ, BJPಯವರು ಹೇಳಿದ್ವಿ, ಇನ್ನು ಮೂರುವರೆ ವರ್ಷ ಯಾವುದೇ ಸಮಸ್ಯೆ ಇಲ್ಲ ಅಂತೇಳಿ ಸುಭದ್ರ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಲವಾರು ಮಾಧ್ಯಮದ ಮಿತ್ರರು ಪಾಪ ಈ ಸರ್ಕಾರ ಸುಭದ್ರಗೊಳಿಸೋದಕ್ಕೆ ಕಷ್ಟಪಟ್ಟಿದ್ದಾರೆ. ನಾನು ಅವ್ರಿಗೆ ಯಾಕೆ ನಿರಾಸೆ ಮಾಡಬೇಕು? ನಡೆಸಿ ಮೂರುವರೆ ವರ್ಷ. ನಾನು ಸ್ವಲ್ಪ ಟೈಮ್ ಪಾಸ್ ಮಾಡೋದಕ್ಕೆ ಹೇಳಿದೆ. ಈಗ ಪ್ರತಿದಿನ ನಾನು ಬೆಳಗಿನ ಸಾಯಂಕಾಲದವರೆಗೂ ಹೋರಾಟನೇ ಮಾಡ್ಕೊಂಡು ಕೂತ್ಕೊಳ್ಳ, ವಿಷಯಗಳು ತಿಳ್ಕೊಬೇಕಲ್ಲ ನಾನು. ನನಗೆ ಗೊತ್ತಿಲ್ಲ, ಯಾಕೆಂದರೆ ಯಡಿಯೂರಪ್ಪನ ಹಿಂದೆ 20 ವರ್ಷ ಇರ್ತೀವಿ ಅಂದರು. 10 ವರ್ಷ ನಾನೇ ಮುಖ್ಯಮಂತ್ರಿ, 20 ವರ್ಷ ನಂದೇ BJP ಸರ್ಕಾರ ಅಂದರು. ಸಿದ್ದರಾಮಯ್ಯವರು ಹೇಳಿದ್ರು 10 ವರ್ಷ ನಂದೇ ಸರ್ಕಾರ ಅಂದರು, ನಾನೇ ಮುಂದಿನ ಮುಖ್ಯಮಂತ್ರಿ ಅಂತಲೂ ಅವರು ಹೇಳಿದರು. ಇಲ್ಲಿ ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ, ಇದು ಅಷ್ಟು ತಿಳ್ಕೊಳ್ಳೋದೇ ಇದು ರಾಜಕಾರಣದಲ್ಲಿ. ಇನ್ನು ನಮ್ಮನ್ನು ಮುಟ್ಟಾಡ್ರು ಅಂತಾರೆ ಯಾರಾದರೂ ಅಷ್ಟೆ. ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ ಬನ್ನಿ. ಆದರೂ ಒಂದು ಹೇಳ್ತೀನಿ ಯಡಿಯೂರಪ್ಪನವ್ರಿಗೆ, ಇವತ್ತು ಒಂದು ಸರ್ಕಾರದಲ್ಲಿ ಅನುದಾನ ಕೊಡಬೇಕಾದ್ರೆ ಅವ್ರ ಪಕ್ಷದ ಅನುದಾನ ಅಲ್ಲ ಅದು, ಈ ರಾಜ್ಯದ 6.5 ಕೋಟಿ ಜನತೆ ಕಟ್ಟತಕ್ಕಂಥ ತೆರಿಗೆ ಹಣ. ಆ ತೆರಿಗೆ ಹಣವನ್ನು ಇವತ್ತು ಡಿಸ್ಟ್ರಿಬ್ಯೂಷನ್ ಮಾಡಬೇಕಾದ್ರೆ, ಒಂದು ಸರ್ಕಾರ ನಡೆಸಬೇಕಾದ್ರೆ ಎಲ್ಲಿ ಪ್ರಾಮುಖ್ಯತೆ ಕೊಡಬೇಕಾಗ್ತದೆ, ಯಾವುದಕ್ಕೆ ಅದಕ್ಕೆ ಕೊಡಬೇಕು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ ಈಗಲೂ ಸಹ ಸರ್ಕಾರಕ್ಕೆ. ಇವತ್ತು ಕಳೆದ 2 ಅವಧಿಯ ಒಂದು ಬಜೆಟ್ನ ನಾನೇನು ಮಂಡನೆ ಮಾಡಿದ್ದೇನೆ, ಅದನ್ನು ನೀವು ಒಂದು ಕಡೆ ಅಪ್ರೂವ್ ಕೊಡ್ತೀರಿ, ನೀವೇ ಮುಖ್ಯಮಂತ್ರಿಯಾಗಿ 2nd ಬಜೆಟನ್ನು ಅಪ್ರೂವಲ್ ತಗೋತೀರಿ ವಿಧಾನಸಭೆ ಒಳಗೆ. ಹಿಂದಿನ ಸರ್ಕಾರದಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳಿಗೆ ಸದನದಲ್ಲಿ ಒಪ್ಪಿಗೆ ಕೊಟ್ಟಿದ್ದಾರೆ. ಅಂಥ ಕಾರ್ಯಕ್ರಮಗಳನ್ನ ಮತ್ತೆ ನೀವು ಕಟ್ ಮಾಡಿ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡ್ತೀವಿ ಅಂದರೆ ಇದು ಒಂದು ದೇಶದ ವ್ಯವಸ್ಥೆನ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಕರೀತೀರಾ? ಅದರಿಂದ ಇವತ್ತು ರಾಜ್ಯದ ಅಭಿವೃದ್ಧಿ ಪೂರ್ವಕವಾಗಿ ನಮ್ಮ ಮನೆಗೆ ಕೊಟ್ಟಿದ್ದೇವೆ, ಶಾಸಕರ ಮನೆಗಳಿಗೆ ದುಡ್ಡು ಕೊಟ್ಟಿದ್ದೀವಿ, ಅದನ್ನು ಆ ಏರಿಯಾ ಅಭಿವೃದ್ಧಿ ಕೊಟ್ಟಿದ್ದೇವೆ. ಇದನ್ನು ಇಷ್ಟು ಸಣ್ಣತನದಲ್ಲಿಗೆ ನೀವು ಮಾಡ್ಕೊಂಡು ಹೋದರೆ ಇದ್ರ ಮೇಲೆ ಚುನಾವಣೆ ಯಾರಿಗೂ ಗೆಲ್ಲಕ್ಕಾಗಲ್ಲ. ಇದೆಲ್ಲ ಬರ್ತಾ ಇರ್ತದೆ, ಸೈಕಲ್ ಚಕ್ರ ಸುತ್ತ ಇರ್ತದೆ, ಯಾರಿಗೂ ಏನು ಶಾಶ್ವತ ಅಲ್ಲ. ರಾಜೀವ್ ಗಾಂಧಿಯವರು ಬಹುಶಃ ಅವ್ರಿಗೆ ಕೊಟ್ಟಂಥ ಮೆಜಾರಿಟಿ ನರೇಂದ್ರ ಮೋದಿಗೂ ಕೊಟ್ಟಿಲ್ಲ. ನೆನ್ನೆ ಹೇಳಿದ್ದಾರೆ ಪ್ರಣಬ್ ಮುಖರ್ಜಿಯವರು, ಇವತ್ತು ಹೌಸ್ನಲ್ಲಿರ್ತಕ್ಕಂಥ ಮೆಜಾರಿಟಿ ಇದೆ ಅಂತೇಳಿ ಸ್ವೇಚ್ಛಾಚಾರವಾಗಿ ನೀವು ಇಷ್ಟ ಬಂದು ಡಿಸಿಷನ್ ತಗೊಳ್ಳೋಕ್ಕಾಗಲ್ಲ. ನರೇಂದ್ರ ಮೋದಿಯವರು ಪ್ರತಿಯೊಬ್ಬ ವೋಟರ್ ಭಾವನೆ ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು ಸರ್ಕಾರ ನಡೆಸೋವನಿಗೆ ಸದನದ ಮೆಜಾರಿಟಿ ಅಲ್ಲ ಮುಖ್ಯ, ರಾಜ್ಯದ ಜನರ ಮೆಜಾರಿಟಿ ಮುಖ್ಯ. ಏನು BJP ಆಗಿದ್ದರೆ 60% 55% ಮೇಲೆ ಗೆದ್ದಿದ್ದಾರೆ? ಪರ್ಸೆಂಟೇಜ್ ಎಷ್ಟು ಬಂದಿದೆ ಓಟ್ ಅವರಿಗೆ, ಅವರು ವಿರುದ್ಧವಾಗಿ ಎಷ್ಟು ಓಟ್ ಹಾಕಿದ್ದಾರೆ ಜನ, ಅದನ್ನು ನೋಡಬೇಕಲ್ಲ ನಾವು. BJPಯವರೆಲ್ಲ ಇದು ತಗೊಂಡಿದ್ದಾರಲ್ಲ ಪೇಟೆಂಟ್, ಮಾದಾಯಿ ಅಲ್ಲಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಎಲ್ಲ ಅವ್ರದ್ದೇ ತಾನೆ, ನಮ್ಮದೇನಿಲ್ವಲ್ಲ ಕೊಡುಗೆ. ಜನತಾದಳದ್ದು ಕೊಡುಗೆನೇ ಇಲ್ಲ, ದೇವೇಗೌಡರು ಕೊಡುಗೆನೇ ಇಲ್ಲವಲ್ಲ ಉತ್ತರ ಕರ್ನಾಟಕಕ್ಕೆ, ಎಲ್ಲ ಅವರೇ ಮಾಡಿರ್ತಾನೆ. ನನಗೇನು ಜಿಗುಪ್ಸೆ ಇಲ್ಲ, ನನಗೆ ಯಾಕಂಬ ಜಿಗುಪ್ಸೆ ಇದೇನು, ನನಗೇನು ಜಿಗುಪ್ಸೆನ? ಜನಗಳು ಅರ್ಥ ಮಾಡ್ಕೊಳ್ಳದಿದ್ರೆ ನಾನೇನು ಮಾಡೋಕ್ಕಾಗುತ್ತೆ? ಒಬ್ಬ ಮಾಜಿ ಮುಖ್ಯಮಂತ್ರಿ SM ಕೃಷ್ಣ ಅಂತವ್ರು ಅಸಹ್ಯ ಸರ್ಕಾರ ಅಂತ ಹೇಳ್ತಾರೆ. ಸಾಲ ಮನ್ನಾ ಮಾಡಿ 25,000 ಕೋಟಿ ಸಾಲ ಮನ್ನಾ ದುಡ್ಡು ಕೊಟ್ಟಿದ್ದು ಅಸಹ್ಯನ ರೈತನಿಗೆ.
ಭಾಗ್ಯ ಗೋ ಕಂಟಿನ್ಯೂಷನ್. Recent decision taken by the central government by implementing two issues on the floor of the house. That is one NRC issue, another CAA. Our party stand already openly, one member who is representing our state from our party, Kupendra Reddy, he already opposed the bill. For that reason only today I called the media friends, our party stand is against to the both ordinance which was presented by the central government by taking approval. For that we are opposing it. Who has given extra constitutional power for the commissioner? In this country, while independence time, several leaders who have formulated the constitution, they have given all right in the constitution. He has no extra power, that commissioner. Whoever want to protest peacefully, it is his right to give permission. He can't take that kind of decision. ನನಗೆ ಅದು ಕಟ್ಕೊಂಡು ಯಾರ್ಯಾರು ಎಲ್ಲಿ ಬೇಕಾದರೂ ಹೋಗ್ತಾರೆ, ಯಾರಿಗೇನು ಇತ್ತೀಚಿನ ದಿನಗಳಲ್ಲಿ ಯಾರ್ಯಾರು ಎಲ್ಲೆಲ್ಲಿರ್ತಾರೆ ಅಂತ ಯಾರಿಗೆ ಗೊತ್ತು? ಈಗ ಗೆದ್ದೋದರೆಲ್ಲ ಹೋಗಿ ಆಸ್ಪತ್ರೆಯಲ್ಲಿ ನೀವೇ ನಮ್ಮ ಗುರು ಅಂತ ಹೇಳಿಲ್ವೇ? ಆ ಗುರುಗಳಿಗೆ ಟೋಪಿ ಹಾಕಿ ಹೋಗಿರೋರು ಅವರು. ಈಗ ಅಲ್ಲೋಗ್ಬಿಟ್ಟು ನೀವೇ ನಮ್ಮ ಗುರು ಅಂತ ಅಲ್ಲೋಗ್ಬಿಟ್ಟು ಹೇಳ್ತಾರೆ. ಇವೆಲ್ಲ ನಡೀತಾ ಇರ್ತದೆ. ಯಾವುದು ಗೊತ್ತಿಲ್ಲ, ನನಗಿಲ್ಲ ಗೊತ್ತಿಲ್ಲ.